नमस्ते अन्या। ವರ್ಗ ರಾಶಿಯವರ ಅಕ್ಟೋಬರ್ ತಿಂಗಳು ಹೇಗಿದೆ ನೋಡೋಣ. ಏಂಜಲ್ಸ್ ಡಿವೈನ್ಲಿ ಗೈಡೆನ್ಸ್ ಫಾರ್ ಕನ್ಯಾ ರಾಶಿ. ಓಕೆ ಓಕೆ 6 7 ಓಕೆ ಏಂಜಲ್ಸ್ ಡಿವೈನ್ಲಿ ಗೈಡೆನ್ಸ್ ಶನಿ ಮಹಾತ್ಮ ತುಂಬ ಸ್ಟ್ರಾಂಗ್ ಆಗಿ ಇದ್ದಾರೆ. ಸೊ ತಾಯಿ ಆಶೀರ್ವಾದ ಕೂಡ ಅಷ್ಟೇ ಜೋರಾಗಿ ಇದೆ. ನಿಮ್ಮ ಬೇಸ್ ಚಕ್ರದ ಮೇಲೆ ವರ್ಕ್ ಮಾಡಿ, ಜೊತೆಗೆ ನಿಮ್ಮ ಇಂಟ್ಯೂಷನ್ ಮೇಲೆ ಹೆಚ್ಚು ವರ್ಕ್ ಮಾಡಿ. ತುಂಬ ಕನ್ಫ್ಯೂಸ್ ಆಗೋದು ಬೇಡ. ನಿಮ್ಮ ಸೆನ್ಸ್ ಆಫ್ ಹ್ಯೂಮರ್ ಏನು ಹೇಳಲಿಕ್ಕೆ ಬಯಸುತ್ತೆ ಅದ್ರ ಕಡೆ ಹೆಚ್ಚಿ ಗಣೇಶ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಹೇಳ್ತಾ ಇದೆ. ಸೊ ಎರಡು ಸತಿ ಷಣ್ಮಾತ್ಮನೇ ಬಂದಿರೋದ್ರಿಂದ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಆಧ್ಯಾತ್ಮಿಕ ಟರ್ನ್ ಓವರ್ ಆಗುತ್ತೆ ಈ ತಿಂಗಳು ಅಂತ ಅನ್ನಿಸ್ತಾ ಇದೆ. ಹೆಚ್ಚಾಗಿ ಆಧ್ಯಾತ್ಮಿಕತೆ ಒಲವನ್ನ ತೋರಿಸುವಂಥದ್ದಾಗಲಿ ಅಥವಾ ಸಡನ್ನಾಗಿ ಬಹಳಷ್ಟು ಸಮಸ್ಯೆಗಳು ಎದುರಾಗಬಹುದು. ಕೆಲವು ನಿಧಾನ ಆಗತ್ತೆ, ಕೆಲವು ಬೇಗ ಆಗತ್ತೆ. ಸೊ ಅನಿರೀಕ್ಷಿತ ಘಟನೆಗಳು ಹೆಚ್ಚು ಈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಆಗುತ್ತೆ. ಅದು ಪಾಸಿಟಿವ್ ಆಗಿ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ನೀವೇನು ಅಂದ್ಕೊಂಡಿದ್ದೀರಾ ಆದರೂ ನೀವು ಅಚೀವ್ ಮಾಡುವಂಥ ಸಾಧ್ಯತೆ ಇದೆ. ಇಲ್ಲಿ ಫಿಟ್ನೆಸ್ಸಿಗೆ ಸಂಬಂಧಪಟ್ಟಂಗೆ ಏನು ಬಿಸ್ನೆಸ್ ಶುರು ಮಾಡುವಂಥದ್ದು ಅಥವಾ ಆನ್ಲೈನ್ ಅಲ್ಲಿ ಫಿಟ್ನೆಸ್ಸಿಗೆ ಸಂಬಂಧಪಟ್ಟದ್ದನ್ನು ಮಾಡುವಂಥ ಪ್ರಯತ್ನದಲ್ಲಿ ಕೆಲವರು ಇರ್ಬೋದು, ಅಥವಾ ಬೇರೆ ಏನೇ ಅಗ್ರಿಕಲ್ಚರ್ ವಿಚಾರ, ಗಾರ್ಡನ್ ವಿಚಾರ ಅಥವಾ ಟೆರೆಸ್ ಗಾರ್ಡನ್ ಏನಿದೆ ಅದರ ವಿಚಾರವಾಗಿ ಇರಬಹುದು. ಸೊ ಇದರೆಲ್ಲದರಲ್ಲೂ ಕೂಡ ನಿಮಗೆ ಸಾಕಷ್ಟು ಯಶಸ್ಸು ಇದೆ. ತಾಯಿ ಅಂಗಾಳ ಪರಮೇಶ್ವರಿ ದೇವಿ ಬಂದಿದ್ದಾರೆ. ಸೊ ನನ್ನ ದೇವಿನ ತಡಿಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ನನ್ನ ದೇವಿ ನವಗ್ರಹಗಳ ನಾಯಕಿ, ಗ್ರಹಗಳ ನಾಯಕಿ. ಸೊ ಬಹಳಷ್ಟು ಕನ್ಯೆಯರಿಗೆ ಈ ತಿಂಗಳು ಸಮಸ್ಯೆಗಳು ಏನಾಗ್ತಾ ಇತ್ತು ಅದರಿಂದ ಬಿಡುಗಡೆ ಸಿಗುತ್ತೆ ಅಂತ ಅಮ್ಮ ಖಡಾಖಂಡಿತವಾಗಿ ಹೇಳ್ತಾ ಇದೆ. ನಾನಿದ್ದೀನಿ, ನಿನ್ನೊಳಗೆ ನಾನಿದ್ದೀನಿ, ನನ್ನನ್ನು ನಿನ್ನನ್ನು ಬೇರೆ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಯಾರಿಗೋ ಇಲ್ಲಿ ಒಂದು ಸಂದೇಶ ಕೂಡ ಕೊಡ್ತಾ ಇದೆ. ಯಾರಿಗೆ ಅಮ್ಮ ಇಲ್ವೋ, ನಾನು ನಿನ್ನ ಅಮ್ಮ, ನಿನ್ನನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಯಾವಾಗಲೂ ನಿನ್ನ ಜೊತೆನೆ ಇರ್ತೀನಿ ಅಂತ ಹೇಳ್ತಾ ಇದೆ. ಸೊ ಖಂಡಿತವಾಗ್ಲೂ ಅಮ್ಮನ ಶಕ್ತಿ ನಿಮ್ಮೊಳಗೆ ಇದೆ. ಅಮ್ಮ ನಿಮ್ಮೆಲ್ಲ ಕತ್ತಲುಗಳನ್ನು ಒಂದು ದೀಪಾವಳಿಲಿ ಭೂಚಕ್ರ ತಿರುಗುತ್ತಲ್ಲ ಆ ಥರ ಒಂದು ಸ್ಪಿನ್ನರ್ ಥರ ನಿಮ್ಮ ಲೈಫ್ನ ಹಿಂಗೆ ಟರ್ನ್ ಓವರ್ ಮಾಡ್ತೀನಿ ನಾನು ಅಂತ ಹೇಳ್ತಾ ಇದೆ. ನಿನ್ನ ಶ್ರಮನ ನೀನು ಮುಂದುವರಿಸು, ನಿನ್ನ ಯಶಸ್ಸನ್ನು ನಾನು ನೋಡ್ಕೊಳ್ತೀನಿ, ನಿನ್ನ ವೈವಾಹಿಕ ಜೀವನ ಆಗಲಿ, ನಿನ್ನ ಪರ್ಸ್ನಲ್ ಲೈಫ್, ನಿನ್ನ ಕೆರಿಯರ್ ಲೈಫ್ ಎಲ್ಲವನ್ನು ನಾನು ಕಂಟ್ರೋಲಿಗೆ ತಗೊಳ್ತೀನಿ, ಯೋಚನೆ ಮಾಡಿಬಿಡ, ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡು, ಅದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದೆ. ಸೊ ಯಾರಿಗೆ ಮನೆ ಬಿಟ್ಟು ದೂರ ಹೋಗಿದ್ದೀರೋ ಅವ್ರಿಗೆ ದೂರ ಹೋಗುವ ಅಗತ್ಯ ಇಲ್ಲ. ಮನೆಯಲ್ಲೇ ಇರಿ ಅಥವಾ ಮನೆ ಹತ್ರನೇ ಇರಿ ಅಥವಾ ಮನೆಯಲ್ಲೇ ಇರಿ ಅನ್ನೋ ಸಂದೇಶ ಇದೆ. ಯಾರಿಗೆ ಅಂತ ಗೊತ್ತಿಲ್ಲ. ಸೊ ತಾಯಿಯ ಆರಾಧನೆ ಮಾಡೋದ್ರಿಂದ, ಶನಿ ಮಹಾತ್ಮನ ಆರಾಧನೆ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಯಶಸ್ಸು ಈ ತಿಂಗಳು ಸಿಗುತ್ತೆ ಅಂತ ಹೇಳ್ತಾ ಇದೆ. ಸ್ವಲ್ಪ ಬೇಡದಿರೋವಂಥ ವಿಚಾರ ಆಗಲಿ, ಮನೇನ ಸ್ವಲ್ಪ ಕ್ಲೆನ್ಸ್ ಮಾಡಿ ಅಂತ, ಕ್ಲೀನ್ ಮಾಡಿ ಅಂತ ಹೇಳ್ತಾ ಇದೆ. ಯಾಕೆ ಗೊತ್ತಿಲ್ಲ, ಬಟ್ ಹೇಳ್ತಾ ಇದೆ. ಮನೇನೋ ಸ್ಥಳನೋ ಶುದ್ಧತೆ ಬಗ್ಗೆ ಅಮ್ಮ ಮಾತಾಡ್ತಾ ಇದೆ. ಕಣ್ಣಿನ ದೃಷ್ಟಿ ಜಾಸ್ತಿ ಆಗಿದೆ, ಹಾಗಾಗಿ ಕೆಲಸ ಕಾರ್ಯಗಳು ನಿಧಾನ ಆಗ್ತಾ ಇದೆ, ಅದನ್ನು ಕೂಡ ಸರಿಪಡಿಸ್ಕೊಡಿ ಅಂತ ಅಮ್ಮ ಹೇಳ್ತಾ ಇದೆ. ಕನ್ಯಾ ರಾಶಿಯವರಿಗೆ ಅಮ್ಮನ ಆಶೀರ್ವಾದ ಇದ್ಮೇಲೆ ಇನ್ನೇನು. ಸೊ ನಿಮ್ಮ ಸೆನ್ಸ್, ನಿಮ್ಮ ಥರ್ಡ್ ಐ ಚಕ್ರನ ಆಕ್ಟಿವೇಟ್ ಆಗಬಹುದು ಬಹಳ ಜನಕ್ಕೆ, ಅದರ ಆಕ್ಟಿವೇಷನ್ ಕಡೆ ಕೂಡ ಗಮನ ಕೊಡಿ ಅಂತ ಹೇಳ್ತಾ ಇದೆ. ಬನ್ನಿ, ಅಮ್ಮನ್ನ ಬಿಟ್ಟು ಬೇರೆ ಯಾರು ನಿಮಗೆ ಈ ತಿಂಗಳು ಗೈಡೆನ್ಸ್ ಕೊಡ್ತಾರೆ ನೋಡೋಣ. ಓಕೆ, ಆಗಲೇ ಕೂಡ ಬಂದಿದ್ರು. ಸೊ ವಾಮನ ಮತ್ತು ಯಮುನಾ ದೇವಿ ಬರ್ತಾ ಇದೆ. ಸೊ ಅಣ್ಣನ ಜೊತೆ ಮುನ್ಸಿರ್ಬೋದು ಅಥವಾ ಅಣ್ಣನ ಜೊತೆ ಸಮಸ್ಯೆ ಇರಬಹುದು,
ಸೊ ಕನಸಲ್ಲಿ ಮೀನು ಕಾಣಿಸ್ತಾ ಇರ್ಬೋದು, ನೀರು ಕಾಣಿಸ್ತಾ ಇರ್ಬೋದು, ಎಲ್ಲೋ ಪ್ರಯಾಣ ಹೊರಡೋರಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಎಸ್, ಈ ದೀಪಾವಳಿಗೆ ಹೊಸ ಅತಿಥಿ ಕೂಡ ನಿಮ್ಮ ಮನೆಗೆ ಬರೋರಿದ್ದಾರೆ. ಹೊಸ ಶುಭ ಕಾರ್ಯ ನಿಮ್ಮ ಮನೇಲಿ ನಡೆಯುತ್ತೆ, ಅಥವಾ ನಿಮ್ಮ ರಿಲೇಷನ್ನಲ್ಲಿ ಇರ್ಬೋದು, ನಿಮ್ಮ ಮನೇಲಿ ಇರ್ಬೋದು, ಏನೋ ಶುಭ ಕಾರ್ಯ ನಡೆಯುತ್ತೆ ಅಂತ ಹೇಳ್ತಾ ಇದೆ. ತಾಯಿ ಅಂಗಾಳ ಪರಮೇಶ್ವರಿ ದೇವಿ ಜೊತೆಗೆ ಸಂಕಷ್ಟ ಹರ ಶಕ್ತಿ ಗಣಪತಿ ಜೊತೆಗೆ ಪಾರ್ವತಿ ದೇವಿ ಬಂದಿದ್ದಾರೆ. ಸೊ ನನಗೆ ಇದು ವಂಶಂಕ್ರಮಣ ಎನರ್ಜಿ ಕೂಡ ಆಗ್ತಾ ಇದೆ. ಸೊ ಪಾರ್ವತಿ ದೇವಿಯ ಆರಾಧನೆ ಕೂಡ ನಿಮಗೆ ಹೆಚ್ಚು ಒಳ್ಳೇದು ಮಾಡುತ್ತೆ, ಜೊತೆಗೆ ತುಂಬಾ ಪಾಸಿಟಿವ್ ಎನರ್ಜಿ ಬರ್ತಾ ಇದೆ. ಸುದರ್ಶನ ಎನರ್ಜಿ ಕೂಡ ಇದೆ ಇಲ್ಲಿ. ಸೊ ಶೇಷನ್ ಆಗ ಇದ್ದಾರೆ. ಸರ್ಪಕ್ಕೆ ಸಂಬಂಧಪಟ್ಟದ್ದು ಸ್ವಲ್ಪ ಪೂಜೆ ಆಗಲಿ ಅಥವಾ ಜಪ ತಪ ಆಗಲಿ ಮಾಡೋದ್ರಿಂದ ಒಳ್ಳೆಯದಾಗತ್ತೆ. ಸೊ ಶೇಷನಾಗ ಇವರು ಮಾಮೂಲಿ ಸ್ನೇಕ್ ಅಲ್ಲ, ಇವರು ಸ್ನೇಕ್ ಕಿಂಗ್ ಶೇಷನಾಗ. ಸೊ ನಿಮಗೆ ಎಲ್ಲದರಿಂದ ಆರ್ಥಿಕವಾಗಿ ಮತ್ತು ಆರೋಗ್ಯದ ವಿಚಾರವಾಗಿ ಅಥವಾ ಮಾನಸಿಕವಾಗಿ ದೈಹಿಕವಾಗಿ ಎರಡು ರೀತಿಯಲ್ಲೂ ಅವರು ನಿಮಗೆ ಕ್ಷಮತೆಯನ್ನು ಕೊಡ್ತಾರೆ. ಸೊ ನಂದಿ ಬಂದಿದ್ದಾರೆ ಇಲ್ಲಿ. ಸೊ ಇಲ್ಲಿ ಶಿವ, ಪಾರ್ವತಿ ಮತ್ತು ನಂದಿ ಎಲ್ರಿಗೂ ಅವರು ವಾಹನ ಅಂತ ಎಲ್ರಿಗೂ ಗೊತ್ತು. ಸೊ ನಿಮಗೆ ಇನ್ನೊಂದು ಸ್ವಲ್ಪ ಬುದ್ಧಿ ಮತ್ತು ಅರ್ಥ ಮಾಡಿಕೊಳ್ಳುವಂಥ ಶಕ್ತಿನ ಕೊಡ್ತಾರೆ ನಂದಿ ಅಂತ ಹೇಳ್ತಿದೆ. ಸೊ ಶಕ್ತಿ, ಸಾಮರ್ಥ್ಯ, ಬುದ್ಧಿವಂತಿಕೆ ಎಲ್ಲನೂ ಕೂಡ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನಂಗೆ ದೊಡ್ಡ ಬಸವಣ್ಣ ಗ್ಯಾಪ್ನ ಬರ್ತಾ ಇದ್ದಾರೆ. ಸೊ ಗಾಯತ್ರಿ ದೇವಿ ಬಂದಿದ್ದಾರೆ. ಸೊ ನೆಗೆಟಿವಿಟಿಯಿಂದ ಪಾಸಿಟಿವಿಟಿಗೆ ಬರುವಂಥದ್ದು, ಒಂದು ಎಕ್ಸ್ಟ್ರಾ ನಾಲೆಡ್ಜ್, ಸ್ಪಿರಿಚುವಲ್ ನಾಲೆಡ್ಜ್ನ ತಿಳ್ಕೊಳ್ಳೋದು, ಮತ್ತು ಬಹಳಷ್ಟು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಪೂಜೆ ಮಾಡಿ ಏನೂ ಆಗ್ತಾ ಇಲ್ಲ ಅಂದರೆ ಗಾಯತ್ರಿ ದೇವಿ ಬಂದಿದ್ದಾರೆ. ಸ್ವಲ್ಪ ಅವರ ನಾಮ ಜಪದಿಂದ ಕೂಡ ನಿಮಗೆ ಒಳ್ಳೆಯದಾಗತ್ತೆ ಅಂತ ತಿಳಿಸ್ಕೊಡ್ತಾ ಇದೆ. ಓಕೆ, ವಾಗ್ಲೇ ಹೇಳದ್ನಲ್ಲ, ಯಾರೋ ಬರೋರಿದ್ದಾರೆ. ಆದಷ್ಟು ಬೇಗ ಈ ಮಂತ್ ನಿಮ್ಗೆ ಸಿಹಿ ಸುದ್ದಿ ಸಿಗತ್ತೆ. ಏನ್ ನಿಮ್ಗೆ ಖುಷಿ ಕೊಡುತ್ತೋ, ನಿಮ್ಮ ಕನಸು ಏನಿದೆಯೋ, ನಿಮ್ಮ ಆಸೆ ಏನಿದೆಯೋ, ಅದನ್ನ ದೇವ್ರ ಕಡೆ ಆಧ್ಯಾತ್ಮಿಕವಾಗಿ ಸ್ವಲ್ಪ ಟರ್ನ್ ಮಾಡಿ ಅಂತ ಹೇಳ್ತಾ ಇದೆ. ಆಗ್ಲೇ ಹೇಳ್ದಂಗೆ ಅದೇ ಹೇಳ್ತಾ ಇದೆ. ಜೊತೆಗೆ ಒಂದು ಗುಡ್ ನ್ಯೂಸ್ ಬರೋದ್ರಲ್ಲಿದೆ. ನೀವು ಅಂದ್ಕೊಂಡಿರುವ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರಬಹುದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರಬಹುದು, ಅಥವಾ ಒಂದು ಸುದ್ದಿ ಬರಬಹುದು, ಏನೋ ಒಂದು ಗುಡ್ ನ್ಯೂಸ್ ಅಂತೂ ಡೆಫಿನೆಟ್ಲಿ ಇದೆ. ಸೊ ಸ್ವಲ್ಪ ಜಾಸ್ತಿ ದೇವ್ರ ಕಡೆ ಒಲವನ್ನು ತೋರಿಸ್ತೀರಾ. ದೇವರಿಗೆ ಆ ಸುದ್ದಿ ಕೊಟ್ಟಿದ್ದಕ್ಕೆ, ಆ ಸಮಸ್ಯೆಯನ್ನು ಪರಿಹಾರ ಮಾಡಿದ್ದಕ್ಕೆ, ಅದಕ್ಕೆ ದೇವರಿಗೆ ಒಂದು ಧನ್ಯವಾದನ ತಿಳಿಸುವಂಥ ಸಾಧ್ಯತೆ ಇದೆ. ಸೊ ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವು ಅಂದ್ಕೊಂಡಿರೋ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ಅಥವಾ ಅನ್ಎಕ್ಸ್ಪೆಕ್ಟೆಡ್ ಇರ್ಬೋದು, ಅದು ಬರ್ತಾ ಇದೆ ಸುದ್ದಿ. ಸೊ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ದೇವ್ರ ಜೊತೆ ಹೆಚ್ಚಿನ ಸಂತೋಷವಾಗಿ ಸಮಯ ಕಳೀತೀರಾ, ದೇವ್ರ ಜೊತೆ ಹೆಚ್ಚು ಕನೆಕ್ಟ್ ಆಗ್ತೀರಾ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ರೀಕನ್ಸಿಲಿಯೇಷನ್ ಇದೆ. ಸಾರಿ, ಸೊ ರೀಕನ್ಸಿಲಿಯೇಷನ್ ಇದೆ. ಸೊ ನಿಮ್ಮನ್ನು ಬಿಟ್ಟು ಹೋದವ್ರು ಇರ್ಬೋದು, ನಿಮ್ಮ ಪಾರ್ಟ್ನರ್ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಫ್ರೆಂಡ್ ಇರ್ಬೋದು, ಪೇರೆಂಟ್ಸ್ ಇರ್ಬೋದು, ಮಕ್ಕಳಿರ್ಬೋದು, ವಾಪಸ್ ಬರುವಂಥ ಸಾಧ್ಯತೆ ಇದೆ. ಸುಮ್ಮನೆ ಬರೋದಿಲ್ಲ ಅವರು, ಸ್ಟ್ರಾಂಗ್ ಆಗಿ ಮದುವೆ ಕಮಿಟ್ಮೆಂಟ್ ತೊಗೊಂಡು ಬರ್ತಾರೆ. ನಿಮ್ಮ ಜೊತೆ ಕಮಿಟ್ಮೆಂಟ್ ಕೊಡಲಿಕ್ಕೆ ಅವರು ಬರ್ತಾ ಇದ್ದಾರೆ. ಜೊತೆಗೆ ನೀವು ಏನು ಅಂದ್ಕೊಂಡಿದ್ರಿ ಅದೆಲ್ಲ ಆಗುವಂಥ ಸಾಧ್ಯತೆ ಇದೆ. ನೀವು ಅಂದ್ಕೊಂಡಿದ್ದು ಹೆಚ್ಚಾಗಿ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಒಂಚೂರು ವೆಯ್ಟ್ ಮಾಡಬೇಕಾಗತ್ತೆ. ಕೆಲವ್ರಿಗೆ ಬೇಗ ಆಗುತ್ತೆ, ಕೆಲವ್ರು ಒಂಚೂರು ವೆಯ್ಟ್ ಮಾಡಬೇಕಾಗತ್ತೆ. ಸೊ ಖಂಡಿತ ಆಗುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ ಈ ಮಂತ್ ನಿಮ್ಮ ಫೇವರಬಲ್ ಮಂತ್ ಅಂದರೂ ಕೂಡ ತಪ್ಪಾಗಲ್ಲ ಅಂತ ಅಂದ್ಕೊಳ್ತೀನಿ. ಜೊತೆಗೆ ಸೊ ನಿಮ್ಮ ಪ್ರಾರ್ಥನೆಗಳು ಏನಿದೆ ಎಲ್ಲವನ್ನು ದೇವ್ರು ಕೇಳಿಸ್ಕೊಂಡಾಯ್ತು. ಬಹಳಷ್ಟು ಜನಕ್ಕೆ ಆರೋಗ್ಯ ಸರಿ ಹೋಗುತ್ತೆ, ಬಹಳಷ್ಟು ಜನಕ್ಕೆ ಅಧಿಕಾರ ಸಿಗುತ್ತೆ, ಬಹಳಷ್ಟು ಜನಕ್ಕೆ ದುಡ್ಡು ಬರುತ್ತೆ, ಬಹಳಷ್ಟು ಜನಕ್ಕೆ ಮದುವೆ ಆಗುತ್ತೆ, ಬಹಳಷ್ಟು ಜನಕ್ಕೆ ಪ್ರೀತಿ ಸಿಗುತ್ತೆ, ಬಹಳಷ್ಟು ಜನಕ್ಕೆ ಮಕ್ಕಳು ಬರುತ್ತೆ. ಸೊ ಎಲ್ಲವೂ ನೀವು ಅಂದ್ಕೊಂಡಿದ್ದು ಎಲ್ಲನೂ ಒಂದು
ನಿಮಗೆ ಏನು ಅರ್ಹತೆ ಇದೆ, ನಿಮ್ಮ ಜೀವನದಲ್ಲಿ ನೀವೇನು ಕಳ್ಕೊಂಡಿದ್ದೀರಾ ಅದನ್ನೆಲ್ಲ ಪಾಸಿಟಿವ್ ಆಗಿ ದೇವರು ನಿಮ್ಮ ಜೀವನಕ್ಕೆ ವಾಪಸ್ ಕೊಡ್ತಾ ಇದ್ದಾರೆ. ಈ ಮಂತ್ ನಿಮ್ಮ ಮಂತ್ ಅಂದರೂ ಕೂಡ ಹೆಚ್ಚು ತಪ್ಪಾಗಲ್ಲ. ಸೊ 50-50 ಚಾನ್ಸಸ್. ಯಾಕೆ 50-50 ಅಂದರೆ 50 ಚಾನ್ಸಸ್ ಪ್ರಾಕ್ಟಿಕಲಿ ಇರುತ್ತೆ, 50 ಚಾನ್ಸಸ್ ಸ್ಪಿರಿಚುವಲಿ ನಿಮ್ಮ ಈ ಮಂತ್ ಹೋಗುತ್ತೆ. ಸೊ ಸಿಕ್ಸ್ ಆಫ್ ಸೋರ್ಸ್ ಸೊ ಡೆಫಿನೆಟ್ಲಿ ನಿಮಗೆ ಒಳ್ಳೆ ಟೈಮ್ ಇದೆ. ಸೊ ಒಂದು ಬರ್ಡನ್ ಏನಿತ್ತು, ಒಂದು ಕಷ್ಟದ ದಿನಗಳು ಏನಿತ್ತು, ಒಂದು ಸಮಸ್ಯೆಯ ದಿನಗಳು ಏನಿತ್ತು, ಅದು ಆರ್ಥಿಕವಾಗಿ ಇರಬಹುದು, ಸಾಂಸಾರಿಕವಾಗಿ ಇರಬಹುದು, ಎರಡೂ ರೀತಿಯಿಂದಲೂ ಏನೇನು ಟೆನ್ಷನ್ ಇತ್ತು ಅದೆಲ್ಲದರಿಂದ ಮುಗಿಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಜೀವನನ ಮುಂದುವರಿಸ್ತಾ ಇದ್ದೀರಾ. ಬಹಳ ಜನಕ್ಕೆ ಇಲ್ಲಿ ಪ್ರಯಾಣ ಹೇಳ್ತಾ ಇದೆ. ಬಹಳ ಜನ ಬೇರೆ ಊರಿಗೆ ಹೋಗ್ಬೋದು ಅಥವಾ ಬೇರೆ ಕಡೆ ಪ್ರಮೋಷನ್ ಸಿಕ್ಕಿ ಹೋಗ್ಬೋದು. ಒಟ್ಟಿನಲ್ಲಿ ಸಿಂಗಲ್ ಪೇರೆಂಟ್ಸ್ ಯಾರಿರ್ತಾರೆ ಅವರು ಮಿಂಗಲ್ ಅಥವಾ ಇಬ್ಬರು ಒಂದಾಗಿ ಇರುವಂಥ ಸಾಧ್ಯತೆ ಹೆಚ್ಚಾಗಿ ಇದೆ. ತುಂಬ ಹೀಲಿಂಗ್ಸ್ ಆಗುವಂಥ ಸಾಧ್ಯತೆ ಇದೆ. ತುಂಬ ಸಮಸ್ಯೆಗಳು ಏನಿತ್ತು, ಏನು ತುಂಬ ಸ್ಟ್ರೆಸ್ ಔಟಲ್ಲಿ ಇದ್ರಿ, ಅಂದರೆ ಸ್ಟ್ರೆಸ್ಸಲ್ಲಿ ಇದ್ರಿ, ಅದು ಸ್ಟ್ರೆಸ್ ಔಟ್ ಆಗಿ ಒಂದು ಪ್ರೊಟೆಕ್ಷನ್, ಓಕೆ ಐ ಆಮ್ ಸೇಫ್, ವಿ ಆರ್ ಸೇಫ್ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಡುವಂಥ ಸಾಧ್ಯತೆ ಇದೆ. ಸೊ ಹೊಸದಾಗಿ ಏನೋ ಶುರು ಮಾಡುವಂಥದ್ದು ಡೆಫಿನೆಟ್ಲಿ ಇಲ್ಲಿ ಯಾರೋ ಫೋನು ಮೆಸೇಜು ಮಾಡೋರಿದ್ದಾರೆ, ರೀಕನ್ಸಿಲೇಷನ್ ಇದೆ, ಜೊತೆಗೆ ತುಂಬ ಸಂತೋಷವಾಗಿ ಇರುವಂಥ ಸಾಧ್ಯತೆ ಇದೆ. ಸೊ ಕೆಲಸದ ವಿಚಾರವಾಗಿ ನಿಮಗೆ ಆ ಕರೆ ಬರಬಹುದು, ಅದು ಆಫರ್ ಬರಬಹುದು, ಅಥವಾ ಪ್ರೀತಿ ವಿಚಾರವಾಗಿ ಬರಬಹುದು, ಅಥವಾ ಫ್ರೆಂಡ್ ಸರ್ಕಲಿಂದ ಬರಬಹುದು. ಹೇಗೆ ಬಂದರೂ ಕೂಡ ಅದು ನಿಮಗೆ ಫೇವರಬಲ್ ಆಗೇ ಇರುತ್ತೆ. ಸೊ ನೀವು ತುಂಬ ಪ್ರೀತಿಯಿಂದ ಅದನ್ನು ಒಪ್ಕೊಳ್ತೀರಾ. ಜೊತೆಗೆ ಡಿವೈನ್ ಏನಿದೆ, ಡಿವೈನ್ಲಿ ನಿಮಗೆ ತುಂಬ ಪ್ರೊಟೆಕ್ಷನ್ ಇದೆ. ಸೊ ನಿಮ್ಮ ಶತ್ರುಗಳನ್ನ ಸುಲಭವಾಗಿ ಈ ತಿಂಗಳು ನೀವು ಜಯಿಸ್ತೀರಾ, ಒಂದು ಕಂಫರ್ಟ್ ಝೋನಲ್ಲಿ ಇರ್ತೀರಾ ಅಂತ ಹೇಳ್ಬೋದು. ಸೊ ತುಂಬ ಮೈಂಡ್ ಯೂಸ್ ಮಾಡಿ ಈ ಮಂತ್ ನೀವು ಕಳೀತೀರಾ ಅಂತ ಹೇಳ್ತಾ ಇದೆ. ಹೀಲರ್ ಆಫ್ ದಿ ಏಜಸ್. ಯಸ್, 51 ಏಜ್ ಇರ್ಬೋದು ನಿಮಗೆ, ಬಹಳ ಜನಕ್ಕೆ 13 ಇರ್ಬೋದು ಅಥವಾ ಜಸ್ಟ್ ಹಾಗೆ ಹೇಳಿದೆ ಅಷ್ಟೇ. ಸೊ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಬೇಕಾಗಿರೋದು ತುಂಬ ಮುಖ್ಯ. ನಿಮ್ಮ ಆರೋಗ್ಯನ ನೋಡ್ಕೊಬೇಕು, ನಿಮ್ಮ ಕೈಯಲ್ಲಿರುವಂಥ ನಿಮ್ಮ ಕೈ ಮತ್ತು ಮನಸ್ಸು ಮತ್ತು ಮೆದುಳು, ಇದು ಮೂರು ಹೀಲಿಂಗ್ ಪಾರ್ಟ್ ಆಗಿದೆ ಈಗ ನಿಮಗೆ. ಅದ್ರ ಮುಖಾಂತರ ನಿಮ್ಮನ್ನು ನೀವು ಹೀಲ್ ಮಾಡಿಕೊಂಡು ಮುಂದಿನ ಜೀವನದಲ್ಲಿ ಬೇರೆಯವ್ರನ್ನ ಹೀಲ್ ಮಾಡಬೇಕಾಗಿರುವಂಥ ಅವಶ್ಯಕತೆ ಇದೆ. ಸೊ ಫೈನಾನ್ಷಿಯಲಿ ಏನೇನು ಸಮಸ್ಯೆ ಇತ್ತೋ ಅದೆಲ್ಲವೂ ಕೂಡ ಬಗೆಹರಿಸುವಂಥ ಪ್ರಯತ್ನ ಮಾಡಬೇಕಾಗತ್ತೆ. ಎಸ್, ಬಗೆಹರಿಯುತ್ತೆ ಕೂಡ, ಯಾಕಂದರೆ ದುಡ್ಡು ಬರುತ್ತೆ. ಇನ್ನು ಮುಂದೆ ಇದ್ದಂಥ ಸಮಸ್ಯೆಗಳು ಈಗಿರೋದಿಲ್ಲ. ಸೊ ಫಸ್ಟ್ ಚಕ್ರ ಬಂದಿದೆ. ಸೊ ನಿಮ್ಮ ಪರ್ಸ್ನಲ್ ಲೈಫು, ತೀರಾ ವೈಯಕ್ತಿಕವಾದ ಜೀವನನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗಬೇಕಾಗತ್ತೆ. ಸ್ವಲ್ಪ ರೊಮ್ಯಾಂಟಿಕ್ ಲೈಫ್ನ ಮಾಡ್ಕೊಬೇಕಾಗತ್ತೆ. ಸೊ ನಿಮ್ಮನ್ನು ನೀವು ರಿಲೀಸ್ ಮಾಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಸ್ವಲ್ಪ ಜನಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ, ಬ್ಲ್ಯಾಕ್ ಮಾಡಿದ್ದಾರೆ, ಅದರಿಂದ ಕೂಡ ಹೊರಗೆ ಬರ್ತೀರ. ಯಾ, ಒನ್ ಮೋರ್ ಲಾಸ್ಟ್ ಕಾರ್ಡ್. ಥ್ಯಾಂಕ್ ಯು. ಅದರಿಂದ ಹೊರಗೆ ಬರ್ತೀರಾ. ಯಾರು ನಿಮ್ಮನ್ನು ಎಷ್ಟು ದಿನ ಕಟ್ ಹಾಕಿದ್ರು, ಯಾರು ನಿಮಗೆ ತೊಂದರೆ ಮಾಡ್ತಿದ್ರು, ಸಹಾಯ ಮಾಡಿದಿರಾ, ಸೊ ಏನೇನು ಸಮಸ್ಯೆ ಇತ್ತು ಅದೆಲ್ಲದರಿಂದ ಹೊರಗೆ ಬರ್ತೀರಾ. ಅದೆಲ್ಲದರಿಂದ ಹೆಚ್ಚಿನ ಒಳಿತಾಗುವಂಥ ಸಮಯ. ಬಸ್ ಡಿವೈನ್ ಟೈಮಿಂಗ್ ಇಲ್ಲಿ ಇದು ಮಾಡ್ತಾ ಇದೆ. ಸಾಕಷ್ಟು ನಿಮ್ಮ ವೈವಾಹಿಕ ಜೀವನದಲ್ಲಿ ತಾಳ್ಮೆಯಿಂದ ನೀವು ಮುಂದುವರಿಬೇಕಾಗಿರುವಂಥ ಅವಶ್ಯಕತೆ ಹೆಚ್ಚಾಗಿದೆ. ಜೊತೆಗೆ ಯಾರ್ಯಾರು ಹೀಲರ್ ಇದ್ದೀರಾ, ಯಾರ್ಯಾರು ಸ್ವಂತ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಯಾರ್ಯಾರು ಟೀಚರ್ ಇದ್ದೀರಾ, ನಿಮ್ಮೆಲ್ಲರಿಗೂ ಗುಡ್ ನ್ಯೂಸ್ ಇದೆ. ಜೊತೆಗೆ ಯಾರ್ಯಾರು ಲಾ ಓದ್ತಾ ಇದ್ದೀರಾ ಅವ್ರಿಗೂ ಕೂಡ ಏನೋ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಇದೆ. ಫೈನಾನ್ಷಿಯಲಿ ಸಮಸ್ಯೆಗಳು ಏನಿತ್ತು ಅದು ಇರೋದಿಲ್ಲ ಈ ತಿಂಗಳಲ್ಲಿ. ಸೊ ಕೆಲವ್ರಿಗೆ ಈಗ ಈ ತಿಂಗಳು ಚೆನ್ನಾಗಿದೆ, ಇದನ್ನು ಮುಂದುವರಿಸಿ ಅಂತ ಹೇಳ್ತಿದ್ದಾರೆ. ಕೆಲವ್ರಿಗೆ ಜಸ್ಟ್ ವೇಟ್ ಫಾರ್ ಫ್ಯೂ ಡೇಸ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ವಿಕ್ಟೋರಿಯಸ್ ಆಗಿದೆ ಈ ಮಂತ್, ನೀವು ಚೆನ್ನಾಗಿ ಹೋಗ್ತೀರಾ, ಎಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ಎಸ್, ಪೀಸ್ಫುಲ್ ರಿಸೊಲ್ಯೂಷನ್ ಅಂತ ಇದೆ. ಸೊ ಖಂಡಿತವಾಗ್ಲೂ ನಿಮ್ಮೆಲ್ಲ ಸಮಸ್ಯೆಗಳು ಸಮಾಧಾನದಿಂದ ಬಗೆಹರಿಯುತ್ತೆ. ಎಸ್. ಸೊ ಒನ್ ಮೋರ್ ಲಾಸ್ಟ್ ಕಾರ್ಡ್, ಏಂಜಲ್ಸ್. ಓಕೆ, ಥ್ಯಾಂಕ್ ಯು. ಸೊ ರಿಮೈನ್ ಪಾಸಿಟಿವ್ ಅಂತ ಹೇಳ್ತಾ ಇದೆ. ಪಾಸಿಟಿವ್ ಆಗಿ ಇರುವಂಥ ಪ್ರಯತ್ನನ ಪಡಿ. ಟ್ರಸ್ಟ್, ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅದು ನಿಮಗೆ ಬಿಟ್ಟಂಥ ವಿಚಾರ. ಫಸ್ಟ್ ನಿಮ್ಮನ್ನು ನೀವು ನಂಬಿ, ಹೇಳದ್ನಲ್ಲ ಆಗಲೇ ಹೆಚ್ಚು ದೇವ್ರ ಕಡೆ ವಾಲ್ತೀರಾ, ಆಧ್ಯಾತ್ಮಿಕವಾಗಿ ಹೋಗ್ತೀರಾ, ಹಾಗಾಗಿ ನಿಮಗೆ
ದೇವ್ರ ಮೇಲೆ ನಂಬಿಕೆ ಜಾಸ್ತಿ ಆಗತ್ತೆ. ಯಸ್, ಲಾಫ್ಟರ್ ನಗ್ನಗ್ತಾ ಇರಿ, ಎಂಥದೇ ಸಮಸ್ಯೆ ಬಂದರೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ದೇವ್ರು ನಿಮ್ಮ ಜೊತೆ ಇದ್ದಾರೆ. ಜೊತೆಗೆ ನಿಮ್ಮ ಸೋಲ್ ಪರ್ಪಸ್ ಒಂದಿದೆ, ನಿಮ್ಮ ಸೋಲ್ ಏನು ಹೇಳಲಿಕ್ಕೆ ಬಯಸ್ತಾ ಇದೆ, ನಿಮ್ಮ ಸೋಲ್ ಏನು ಉದ್ದೇಶದಿಂದ ಬಂದಿದೆ ಅದ್ರ ಕಡೆ ಗಮನ ಕೊಡಿ. ನಿಮಗೆ ಗೊತ್ತಿದೆ ಆಲ್ರೆಡಿ, ಗೊತ್ತಿಲ್ಲ ಅಂದರೆ ಆದಷ್ಟು ಬೇಗ ಗೊತ್ತಾಗತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದೆ. ಸೊ ಆರ್ಕೆಂಜಲ್ ರಫೆಲ್ ಮತ್ತು ಆರ್ಕೆಂಜಲ್ ಯೂರಿಯಲ್ ಬಂದಿದ್ದಾರೆ. ಸೊ ಅವರು ಹೇಳ್ತಾ ಇರೋದಿಷ್ಟೇ, ನಿಮ್ಮ ಜೀವನಕ್ಕೆ ಸುಖ, ಶಾಂತಿ, ನೆಮ್ಮದಿ, ಹಣ, ಹೀಲಿಂಗ್ ಎಲ್ಲನೂ ತರ್ತಾ ಇದ್ದೀನಿ ಅಂತ. ಎಸ್, 4 ಇದೆ. ಸೊ ಬೇರೆ ದಾರಿಯಿಂದ ಪ್ರಯತ್ನ ಪಟ್ಟರೆ ನಿಮಗೆ ನಿಮ್ಗೆ ಅನ್ನಿಸ್ತಾ ಇರ್ಬೋದು ಎಲ್ಲ ದಾರಿ ಮುಚ್ಚೋಗಿದೆ, ಯಾವ ದಾರಿನೂ ಇಲ್ಲ ನನಗೆ ಅಂತ ಅಂದ್ಕೊಂಡ್ರೆ ಅವ್ರು ಹೇಳ್ತಿದ್ದಾರೆ, ಇಲ್ಲ ಇನ್ನೊಂದು ದಾರಿ ಇದೆ, ನೀನು ಹುಡ್ಕೋ, ನಿನ್ನ ಕೈಲಿ ಆಗಲಿಲ್ಲ ಅಂದರೆ ನಮಗೆ ಕೇಳು, ನಿನ್ನ ಕೈಲಿ ಯಾವಾಗ ಆಗಲಿಲ್ವೋ ಆಗ ನಾವು ದಾರಿ ತೋರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಪ್ರಾಸ್ಪರಿಟಿಗೆ ತುಂಬ ದುಡ್ಡು ಬರೋದ್ರಲ್ಲಿ ಇದೆ, ಬರೋ ದುಡ್ಡನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೂಡ ಹೇಳ್ತಾ ಇದೆ. ಎಲ್ ಲೆಟರ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ಯಾರಿಗೂ. ಎಸ್, ಆಗಲೇ ಹೇಳಿದ್ನಲ್ಲ ರೊಮ್ಯಾಂಟಿಕ್. ಎಷ್ಟು ದಿನ ನೀವು ತುಂಬ ಡಲ್ ಡಲ್ ಮೂಡಲ್ಲಿ ಇದ್ದರೆ ಅಥವಾ ಬೇರೆ ಮೂಡಲ್ಲಿ ಇದ್ದರೆ ಈ ಮಂತ್ ಪೂರ್ತಿ ನೀವು ರೊಮ್ಯಾನ್ಸ್ ಮೂಡಲ್ಲಿ ಇರ್ತೀರ. ಎಸ್, ಅಟ್ರ್ಯಾಕ್ಷನ್ ಜಾಸ್ತಿ ಇದೆ ಅದಕ್ಕೆ. ಎಸ್, ಹೊಸ ಪ್ರೀತಿಯ ಆಗಮನ, ಹೊಸ ಪ್ರೀತಿ ಬರ್ತಾ ಇದೆ. ಸ್ನೇಹಿತರನ್ನು ಹೆಲ್ಪ್ ತಗೊಳ್ಳಿ, ನಿಮ್ಮ ಪ್ರೀತಿನ ವ್ಯಕ್ತಪಡಿಸಿ, ಎಕ್ಸ್ಪ್ರೆಸ್ ಯುವರ್ ಲವ್ ಅಂತ ಹೇಳ್ತಾ ಇದೆ. ಆ ಪ್ರೀತಿನ ನೀವು ನಂಬಿ, ಭರವಸೆ ಇಡಿ, ಟ್ರಸ್ಟ್. ಸೊ ವಿರಹ ಬೇರೆ ಬೇರೆಯಾಗಿ ದೂರ, ಕೆಲವ್ರಿಗೆ ಹೊಸಬ್ರು, ಕೆಲವ್ರಿಗೆ ಹಳಬ್ರು, ಇಬ್ಬರು ಬರ್ತಿದ್ದಾರೆ. ಫಿಸಿಕಲ್ ಅಟ್ರಾಕ್ಷನ್ ಇಲ್ಲಿ ತುಂಬ ಜಾಸ್ತಿ ಇದೆ. ಸೊ ಮಾರ್ಗದರ್ಶನ, ಹೀಲಿಂಗ್ ಕೂಡ ನಡೀತಾ ಇದೆ ಇಬ್ಬರು ಜರ್ನಿಲಿ. ಸೊ ಹನಿಮೂನ್ ಎನರ್ಜಿ, ಮಧುಚಂದ್ರ ಕೂಡ ಇದೆ. ಅಯ್ಯೋ ಪಾಪ ಕನ್ಯಾರಾಶಿಯವ್ರಿಗೆ, ಯಾಕೆಂದರೆ ಎಕ್ಸ್ ಆಗಮನ, ಪುನರ್ಮಿಲನ. ಆಗಲೇ ಹೇಳಿದೆ ಎಕ್ಸ್ ಕೂಡ ಬರ್ತಿದ್ದಾರೆ, ಪಾಪ ಇಲ್ಲಿ ಹೊಸಬ್ರು ಕೂಡ ಬರ್ತಿದ್ದಾರೆ. ಇಬ್ರು ಮಧ್ಯೆ ಯಾರನ್ನ ಆಯ್ಕೆ ಮಾಡ್ಕೊಳ್ತೀರಾ ನನಗೆ ಗೊತ್ತಿಲ್ಲ. ಇಬ್ರು ಬಂದು ಐ ಲವ್ ಯು ಸೋ ಮಚ್ ಅಂತಾರೆ. ಯಾರಿಗೆ ನೀವು ಹೆಸ್ ಹೇಳ್ತಿರೋ, ಯಾರಿಗೆ ನೀವು ನೋವು ಮಾಡ್ತಿರೋ ನನಗೆ ಗೊತ್ತಿಲ್ಲ. ನಿಮ್ಮ ಜೀವನ ನಿಮ್ಮ ಇಷ್ಟ ಅಲ್ವಾ. ಸೊ ಮನೆ ಚಾಮ್ಸ್ ಏನು ಹೇಳ್ತಾರೆ ನೋಡೋಣ, ಯಾರು ಇಷ್ಟಪಡ್ತಾರೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಸೋಲ್ ಏನು ಹೇಳುತ್ತೋ ಅದು. ಎಸ್, ಯಾರೋ ಬರ್ತಾ ಇದ್ದಾರೆ ನನ್ಗೆ ಯಾಕೋ ಅನಂತ್ ನಗ್ದು ನಾನಿನ್ನ ಬಿಡಲ್ಲ ರೇ ಪಿಕ್ಚರ್ ಗ್ಯಾಪ್ನ ಬರ್ತಾ ಇದೆ. ಎಸ್, ಥರ್ಡ್ ಪಾರ್ಟಿ ಸಿಚುವೇಶನ್. ಓಕೆ, ಒಂದು ದೊಡ್ಡ ಕುಟುಂಬಗಳು, ಮೂರು ಕುಟುಂಬಗಳು ಅಂದರೆ ಸಂಬಂಧದಲ್ಲಿ ಯಾರಿಗೂ ಮದುವೆ ಆಗೋದ್ರಲ್ಲಿ ಇದೆ, ಯಾರ್ದೋ ವಂಶ ವೃಕ್ಷ ಬೆಳಗೋದ್ರಲ್ಲಿ ಇದೆ. ಆ್ಯನ್ಸಿಸ್ಟರ್ಸ್ ಎನರ್ಜಿ ಇದೆ, ಏಂಜಲ್ಸ್ ಪ್ರೊಟೆಕ್ಷನ್ ಕೂಡ ಇದೆ. ದ ಸ್ಟಾರ್ ಇಲ್ಲಿ ಇದೆ, ನಿಮ್ಮ ಕನಸು ನನಸಾಗುತ್ತೆ, ಒಂದು ಸ್ಪಿರಿಚುವಲ್ ಜರ್ನಿ ಕೂಡ ಹೇಳುತ್ತೆ, ಫೈನಾನ್ಷಿಯಲಿ ಗ್ರೋತ್ ಹೇಳುತ್ತೆ, ರಿಲೇಷನ್ಶಿಪ್ ಗ್ರೋತ್ ಹೇಳುತ್ತೆ. ಸೊ ಬಹಳಷ್ಟು ಜನ ಸಿಂಗಲ್ ಆಗಿ ಇದ್ದವರು ಮಿಂಗಲ್ ಆಗುವಂಥ ವಾವ್ ಏಂಜಲ್ಸ್ ಗೈಡೆಡ್ ಹಾರ್ಟ್ ಬಂದಿದೆ. ಸೊ ಸೋಲ್ಮೇಟ್ ಇರಬಹುದು, ಟ್ವಿನ್ ಫ್ಲೇಮ್ ಇರಬಹುದು, ಖಂಡಿತ ಜೊತೆಯಾಗುವಂಥ ಸಾಧ್ಯತೆ ಇದೆ. ಸೊ ಹೀಲಿಂಗ್ ಕೂಡ ಬರ್ತಾ ಇದೆ, ಬದಲಾವಣೆ ಕೂಡ ಬರ್ತಾ ಇದೆ, ಜಡ್ಜ್ಮೆಂಟ್ ಕೂಡ ಬರ್ತಾ ಇದೆ. ಸೊ ನಿಮ್ಮ ಅದೃಷ್ಟದ ಕೀಲಿ ಕೈ ನಿಮಗೆ ಸಿಕ್ಕಾಯಿತು, ಅದನ್ನು ಹೇಗೆ ಉಪಯೋಗ ಪಡಿಸ್ಕೊಳ್ತೀರಾ ನಿಮಗೆ ಬಿಟ್ಟಂಥ ವಿಚಾರ. ಜೊತೆಗೆ ಯಾರನ್ನ ನಿಮ್ಮ ಜೀವನದಿಂದ ತೆಗೆದುಹಾಕಬೇಕು ಅದನ್ನು ಡಿಸೈಡ್ ಮಾಡಿ. ನನಗೆ ಇದು ಗಣೇಶನ ಪಾಶಾಂಕುಶದರ ಇದನ್ನೇನೋ ಹೇಳ್ತಾರಲ್ಲ ಆ್ಯಕ್ಸ್ ಅಂತಾರೆ, ಗಣೇಶನ ಕೈಲಿದ್ದರೆ ಇದಕ್ಕೆ ವಿಶೇಷವಾದ ಏನು ಹೆಸರಿದೆ, ಸಂಬೋಧನೆ ಅಥವಾ. ಹಾಗಾಗಿ ಗಣೇಶನ ಆಶೀರ್ವಾದ ತುಂಬ ಮುಖ್ಯ. ಸೊ ಸ್ವಲ್ಪ ನಿಧಾನ ಆಗುತ್ತೆ ಕೆಲವ್ರಿಗೆ, ಬಟ್ ಆಗತ್ತೆ. ಆ್ಯನ್ಸಿಸ್ಟರ್ಸ್ ಎನರ್ಜಿ ಇದೆ ಇಲ್ಲಿ, ನಿಮಗೆ ಕೊಟ್ಟಾಗಿದೆ ಇನ್ನ ಇದು ಯಾರಿಗೂ ಮುಂಚೆನೂ ಬಂದಿತ್ತು, ಸೊ ಈಗೂ ಕೂಡ ಬಂದಿದೆ. ಬ್ರೂಟ್ಲಿ ಆನೆಸ್ಟ್,
ಸೊ ಲೆಟರ್ಸ್ ನೋಡೋಣ ಈಗ, ಲೆಟರ್ಸ್ ಏನು ಬರಬಹುದು ಅಂತ. ಸೊ ನಿಮ್ಮಲ್ಲಿ ಬಹಳ ಕಮ್ಮಿ ಮಾತಾಡ್ತೀರಾ ಅಂತ ಅನಿಸುತ್ತೆ. ಎಲ್ ಓ ವಿ ಇ ಬಂದಿಲ್ಲ, ಎಫ್ ಬಂದಿದೆ, ಕೆ ಎಂ ಅಂತ ಬಂದಿದೆ. ಲವ್ ಕಮಂಗಿ ಫೂಲ್ ಇರಬೇಕು, ಫ್ಲೋ ಇರಬೇಕು. ಇನ್ನೊಂಚೂರು ಲೆಟರ್ಸ್ ನೋಡೋಣ. ಪಾಪ ತುಂಬ ಕಮ್ಮಿ ಆಯಿತು ಅಂತ ಅನ್ನಿಸ್ತು, ತುಂಬ ಜಾಸ್ತಿ ಆಗೋಯ್ತು. ಯಾ ಲವ್, ಸೊ ಲವ್ ಮಾಮ್ ಅಂತ ಇರಬಹುದು, ತುಂಬ ಮಮ್ಮಿನ ಜಾಸ್ತಿ ಪ್ರೀತಿ ಮಾಡಿ ಅಂತ ಇರಬಹುದು, ಮಮ್ಮಿಗೆ ಗೌರವ ಕೊಡಿ ಅಂತ ಕೂಡ ಇರಬಹುದು. ಇರೋಬರು ಎಂ ಎಲ್ಲ ಇಲ್ಲೇ ಇದೆ ಅಂತ ಅನಿಸುತ್ತೆ. ಸೊ ಅಗೇನ್ ಎಂ ಹೆಚ್ ಆರ್ ಅಗೇನ್ ಡಿ, ಮಾಮ್ ಡ್ಯಾಡ್ ಇರಬಹುದು, ಡಿ ಎಂ ಇರಬಹುದು, ಓ ಡೇಟ್ ಆಫ್ ಬರ್ತ್ ಇರಬಹುದು. ಓಕೆ ಆರ್ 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 ಟ್ರಿಪಲ್ ಆರ್ ಮೂವಿ ಕೂಡ ರಿಲೀಸ್ ಆಗ್ಬೋದೇನೋ. ಓಕೆ ಎನ್, ಓಕೆ ಮೂನ್ ಕೂಡ ಆಗತ್ತೆ. ಯಾ ಮೂನ್, ಗಾಡೆಸ್ ಆಫ್ ದಿ ಮೂನ್ ಕಾರ್ಡ್ ಇಲ್ಲಿದೆ. ಸೊ ಮೂನ್ ಕೂಡ ಆಗತ್ತೆ, ಮಾಮ್ ಡ್ಯಾಡ್, ಮಾಮ್ ಡ್ಯಾಡ್ ಆಗತ್ತೆ, ವಿ ಇದೆ, ಸೊ ಎ ಇದೆ, ಎಫ್ ಜೆ ಕೆ ಬಿ ಮಂಡೆ ಯಾರೋ ನಿಮ್ಮನ್ನು ಮೀಟ್ ಮಾಡಕ್ಕೆ ಬರಬಹುದು. ಓಕೆ ನಿಮ್ಮ ಕೆಲಸದ ಮೇಲಿಂದ ನಿಮಗೆ ಫೋನ್ ಬರುವಂಥ ಸಾಧ್ಯತೆ ಇದೆ, ನಂಗೆ ಹಾಗೆ ಅನ್ನಿಸ್ತಾ ಇದೆ. ಓಕೆ ನಿಮ್ಮ ಎಮ್ ಡಿ ಕೂಡ ನಿಮಗೆ ಫೋನ್ ಮಾಡಬಹುದು. ಸೊ ವಿಕೆಟ್ ಕೀಪರ್ ಆಗಿ ಯಾರೋ ಇಲ್ಲಿ ಆಯ್ಕೆ ಆಗುವಂಥ ಸಾಧ್ಯತೆ ನನಗೆ ಅನ್ನಿಸ್ತಾ ಇದೆ. ಸೊ ಟೇಕ್ ಕೇರ್ ಅಂತಲೂ ಇರಬಹುದು. ಓ ಯಾ ಎಂ ಓ ಎನ್ ಎಲ್ ಓ ವಿ ಇ ಎಂ ಓ ಡಿ ವಿ ಬಿ ಎ ಹೆಚ್ ಎಫ್ ಕೆ ಜೆ ಜೆ ಡಬ್ಲ್ಯೂ ಸಿ ಆರ್ ಆರ್ ಆರ್. ನಂಗೆ ಅನ್ನಿಸ್ತಾ ಇದೆ ಇಲ್ಲಿ ಓಕೆ ವೀರಭದ್ರ ಅಂತ ಕೇಳಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಥ್ಯಾಂಕ್ ಯು ಸೋ ಮಚ್, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮೈ ಚಾನಲ್. ಸಿಗ್ತೀನಿ ಮುಂದಿನ ವೀಡಿಯೋಲಿ, ಅಲ್ಲಿವರೆಗೂ ನಮಸ್ತೆ.